ನನ್ನ ಹೆಸರು ಆನಂದಾರ್ಯ, ಜೂನಿಯರ್ ಅಪ್ಪು ಅಂತಲ್ಲ, ನಾನು ಅವರ ಅಭಿಮಾನಿ ಅಷ್ಟೇ. ಓಕೆ, ನೀವು ನನ್ನನ್ನು ನೋಡಿದಾಗ ನಾನೇ ಕಾಣಿಸೋದು ಅಂತ ನನಗೆ ಅನಿಸಿದೆ. ಬಟ್ ಅದು ನನಗೆ ಇವತ್ತಿಗೂ ನನಗೆ ಅನಿಸಿಲ್ಲ ಸರ್. ಅವ್ರ ಥರ ನಿಜವಾಗ್ಲು ವ್ಯಕ್ತಿತ್ವ ಇರಬೇಕು, ಸೊ ಅದನ್ನು ಬೆಳೆಸ್ಕೊಂಡು ಹೋಗ್ತೀನಿ. ಈವನ್ ಯಾರೇ ಆಗಿರ್ಬೋದು, ಅಪ್ಪು ಸರ್ ಅಪ್ಪು ಸರ್. ಹಾಯ್ ಹಲೋ ಕರ್ನಾಟಕ ಟಿವಿ ವೀಕ್ಷಕರಿಗೆ ಎಲ್ಲರೂ ನಮಸ್ಕಾರ. ಎಲ್ಲರೂ ಕೇಳಿರ್ತೀರ ಜೂನಿಯರ್ ಅಪ್ಪು, ಜೂನಿಯರ್ ಅಪ್ಪು ಅಂತ. ಇವತ್ತು ನಮ್ಮ ಜೊತೆಗೆ ಆನಂದಾರ್ಯರು ಇದ್ದಾರೆ, ಬನ್ನಿ ಮಾತಾಡ್ಕೊಂಡು. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್ ನನ್ನ ಹೆಸರು ಆನಂದಾರ್ಯ, ಜೂನಿಯರ್ ಅಪ್ಪು ಅಂತಲ್ಲ, ನಾನು ಅವರ ಅಭಿಮಾನಿ ಅಷ್ಟೇ. ಓಕೆ, ಅಪ್ಪು ಸರ್ ನಾವು ಕಳ್ಕೊಂಡು ಒಂದೂವರೆ ವರ್ಷದ ಮೇಲೆ ಆಯಿತು. ನಿಮ್ಮನ್ನು ನಾವು ನೋಡಿದಾಗ ಅವರನ್ನು ನಿಮ್ಮನ್ನು ಪ್ರತಿಬಿಂಬವಾಗಿ ನೋಡ್ತೀವಿ, ಈ ಮಾತಿಗೆ ಏನು ಹೇಳ್ತೀರಾ ಸರ್? ನಿಜವಾಗ್ಲೂ ನೀವು ನನ್ನನ್ನು ನೋಡಿದಾಗ ನಾನೇ ಕಾಣಿಸೋದು ಅಂತ ನನಗೆ ಅನಿಸಿದೆ. ಬಟ್ ಅದು ನನಗೆ ಇವತ್ತಿಗೂ ನನಗೆ ಅನಿಸಿಲ್ಲ ಸರ್. ಅವ್ರ ಥರ ನಿಜವಾಗ್ಲೂ ವ್ಯಕ್ತಿತ್ವ ಇರಬೇಕು, ಸೊ ಅದನ್ನು ಬೆಳೆಸ್ಕೊಂಡು ಹೋಗ್ತೀನಿ. ಕಾಣಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ದಯವಿಟ್ಟು ನಾನು ಎಲ್ರಿಗೂ ಹೇಳೋದೊಂದೇ, ನಮ್ಮ ಇಂಡಸ್ಟ್ರಿಯಲ್ಲಿ ಫಾರ್ ಎವರ್ ಅಪ್ಪು ಸರ್ ಒಬ್ಬರೇ, ಅಪ್ಪು ಸರ್ ಥರ ಬೇರೆ ಯಾರು ಬರೋಕ್ಕಾಗಲ್ಲ. ಈವನ್ ಯಾರೇ ಆಗಿರ್ಬೋದು, ಅಪ್ಪು ಸರ್ ಅಪ್ಪು ಸರೇ, ಸೊ ಅವ್ರ ಸ್ಥಾನ ಯಾರೂ ತುಂಬಕ್ಕಾಗಲ್ಲ. ನಾನು ಅವ್ರ ಫ್ಯಾನ್ ಅಷ್ಟೇ, ಅವ್ರ ಫ್ಯಾನು. ಅವ್ರು ಮಾಡಿದಂಥ ಒಳ್ಳೆ ಕೆಲಸಗಳು, ಅದು ಏನು ನೆರವೇರ್ಸ್, ಐ ಮೀನ್ ಅವ್ರು ಏನು ಫಾಲೋ ಮಾಡ್ತಿದ್ರು, ಆ ಪ್ರಿನ್ಸಿಪಲ್ಸ್ನ ನಾವು ಫಾಲೋ ಮಾಡ್ಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಸರ್ ಅವರ ಮ್ಯಾನರಿಸಮ್ ಆಗಲಿ, ಅವರ ಒಂದು ನೋಡೋ ಸ್ಟೈಲ್ ಆಗಲಿ, ಎಲ್ಲ ಸೇಮ್ ಇದೆ, ಅದನ್ನು ಹೇಗೆ ಕಾಪಿ ಮಾಡ್ತೀರಾ ಸರ್? ಮ್ಯಾನರಿಸಮ್ ಯಾವುದು ಕಾಪಿ ಅಲ್ಲ ಸರ್, ಇದು ನನ್ನದೇ ಓನ್ ಸ್ಟೈಲು. ಓಕೆ ಓಕೆ ಓಕೆ. ಸೊ ಅದು ಹಾಗೇನಿಲ್ಲ ಸರ್, ಅದು ನನ್ನ ಹುಕ್ನಿಂದ ಬಂದಿರೋದು. ಓಕೆ, ಇಂಡಸ್ಟ್ರಿಗೆ ಹೇಗೆ ಕಾಲಿಟ್ರಿ ಸರ್, ಹೇಗೆ ನಿಮ್ಮ ಬಿಗಿನಿಂಗ್ ಸ್ಟಾರ್ಟ್ ಆಯಿತು? ನಾನು ಆ್ಯಕ್ಚುಲಿ ಈ ಆರ್ಕೆಸ್ಟ್ರಾಸು ಅದರಲ್ಲೆಲ್ಲ ನಾನು ಅಪ್ಪು ಸರ್ ಸಾಂಗ್ಸೇ ಹಾಡ್ತಿದ್ದೆ. ಸೊ ಅಪ್ಪು ಸರ್ ಸಾಂಗ್ಸ್ ಎಲ್ಲ ಹಾಡಬೇಕಾದ್ರೆ ನಾವು ಒಂದು ಸ್ಟೇಜ್ ಪರ್ಫಾರ್ಮೆನ್ಸಲ್ಲಿ ನಮ್ಮ ಪ್ರೊಡ್ಯೂಸರು ನೋಡಿದ್ರು. ಸೊ ನೋಡ್ಬಿಟ್ಟು ನಾವು ಈ ಥರ ಮೂವಿ ಮಾಡಬೇಕಂತಿದ್ದೀವಿ ಅಂತಂದರು. ನನಗೂ ಆಸೆ ಇತ್ತು ಮೂವಿ ಮಾಡೋಣ ಅಂತ, ಯಾಕಂದರೆ ಅಪ್ಪು ಸರ್ ಡ್ಯಾನ್ಸು, ಫೈಟಿಂಗು, ಆ ಸ್ಟೈಲು, ಅದು ಇದು ಎಲ್ಲ ನೋಡಿ ನಮ್ಗೆ ತುಂಬ ಇನ್ಸ್ಪೈರ್ ಆಗಿಬಿಟ್ಟಿದೆ. ಸರಿ, ಅಫ್ಕೋರ್ಸ್ ನಮಗೂ ಒಂದು ಸ್ಟೇಜ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು 2017 ಸ್ಟಾರ್ಟ್ ಮಾಡಿದ್ದು ಶೂಟಿಂಗು. ಅದು ಒಂದು ಸಿನಿಮಾ, ಸೊ ಅದು ಮುಗಿಸಿ ಕಂಪ್ಲೀಟ್ ಆಯಿತು. ಆಮೇಲೆ ನಮ್ಮ ಮಾರಕಾಸ್ತ್ರ ಪ್ರೊಡ್ಯೂಸರ್ ಸಿಕ್ಕಿದ್ರು. ಸೊ ಹಾಗಾಗಿ ಎಲ್ಲ ಅವ್ರ ಆಶೀರ್ವಾದ ಅಂತಲೇ ಹೇಳ್ಬೋದು ಸರ್. ಇವತ್ತಿಗೂ ಅಷ್ಟೇ, ನಾನು ತಿಂತಿರೋ ಒಂದು ತುತ್ತು ಅನ್ನಾನು ಅವ್ರು ಕೊಟ್ಟಿದ್ದ ಭಿಕ್ಷೆ. ಓಕೆ ಸರ್, ನೀವು ಒಂಥರ ನನ್ನನ್ನು ಜೂನಿಯರ್ ಅಪ್ಪು ಅಂತ ಕರಿಬೇಡಿ ಅಂತೀರ, ನಿಮ್ಮ ಫೇವ್ರೆಟ್ ಆ್ಯಕ್ಟ್ರ್ ಯಾರು ಸರ್ ಇಂಡಸ್ಟ್ರಿಯಲ್ಲಿ? ಬಾಸ್ ಸರ್. ಓಕೆ, ಅಪ್ಪು ಸರ್. ಓಕೆ ಓಕೆ ಸರ್, ಅವ್ರದ್ದೊಂದು ಡೈಲಾಗ್, ನಿಮ್ಮ ಡ್ಯಾನ್ಸ್ಗಳನ್ನ ನೋಡಿದ್ದೀನಿ, ರೀಲ್ಸ್ಗಳಾಗಲಿ, ನಾನು ನಿಮ್ಮ ಡ್ಯಾನ್ಸ್ಗಳೆಲ್ಲ ನೋಡ್ತಾ ಇರ್ತೀನಿ, ಸೇಮ್ ಅಪ್ಪು ಸರ್ ತಾನೇ ಮಾಡ್ತೀರ. ಇನ್ಸ್ಪಿರೇಷನ್ ಯಾರು ನಿಮಗೆ ಡ್ಯಾನ್ಸಿಗೆ? ಪವರ್ ಸ್ಟಾರ್. ಓಕೆ ಸರ್, ಅಪ್ಪು ಸರ್ದೊಂದು ಡೈಲಾಗ್ ಯಾವ್ದಾರು ನೆನಪಾದ್ರೆ ಏನು ಹೇಳ್ತೀರಾ ಸರ್? ಲೇ ಡೌಟ್ ರಜಾ, ನಾನು ಡೌಟ್ ಇಟ್ಕೊಂಡಿಲ್ಲ ಕಣ, ನಮ್ಮ ಬದುಕಲು ದೀಪಾವಳಿ ಬಂದೇ ಬರುತ್ತೆ, ಪಟಾಕಿ ಯಾವಂದೇ ಆಗಿರಲಿ ಹಚ್ಚೋರು ನಾವಾಗಿರ್ಬೇಕು. ಖಂಡಿತ ಹಚ್ತಾ ಇದ್ರಿ ಸರ್ ಮಾರ್ಕಾಸ್ತ್ರ. ಓಕೆ ಸರ್, ಖಂಡಿತ ದೀಪಾವಳಿ ಆಗೇ ಆಗುತ್ತೆ, ಯಾಕಂದ್ರೆ ಮಾರ್ಕಾಸ್ತ್ರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ರ. ಫಸ್ಟ್ ಆ್ಯಸ್ ಅ ಇಂಟ್ರೊಡಕ್ಷನ್, ಹೀರೋ ಅಂತ ಇಂಟ್ರೊಡಕ್ಷನ್ ಅಂತ ಕೊಟ್ಟಾಗ ನಿಮ್ಮ ಮೈಂಡಲ್ಲಿ ಬಂದಂಥ ಫಸ್ಟ್ ಥಾಟ್ ಏನು ಸರ್? ಸರ್, ನಾನು ಇವತ್ತಿಗೂ ಹೀರೋ ಅಂತ ಅಂದ್ಕೊಂಡಿಲ್ಲ ಸರ್. ನಾನೊಬ್ಬ ನಟ, ಆ ಪಾತ್ರಕ್ಕೇನು ಜಜ್ಮೆಂಟ್ ಕೊಡಬೇಕು ಅದು ನಾನು ಕೊಡ್ತಿದ್ದೀನಿ ಅಷ್ಟೇ ಸರ್. ಫಸ್ಟ್ ಫ್ಯಾನ್ ಮೂಮೆಂಟ್ ಆಗೋ ಕ್ಷಣ ನಿಮಗೆ ಯಾವುದು ನೆನಪಿದೆಯಾ, ಫಸ್ಟ್ ಫ್ಯಾನ್ ಮೂಮೆಂಟ್? ಅದೇ ಸರ್, ನೀವೇ ನೋಡ್ತಿದ್ರಲ್ಲ ಬಂದು ಸೆಲ್ಫಿ ಅದು ಇದು ಕೇಳಿದವಾಗ ಒಂದು ಕಡೆ ಖುಷಿ ಆಗುತ್ತೆ, ಬಟ್ ಇನ್ನೊಂದು ಕಡೆ ನಾನು ದೊಡ್ಡ ಹೀರೋ ಅಲ್ಲ, ಇವ್ರು ಯಾಕೆ ಬಂದು ಐ ಮೀನ್ ಸೆಲ್ಫಿ ಇದೆಲ್ಲ ಇದು ಮಾಡ್ತಾರೆ ಅಂತ. ನನ್ನ ಲೈಫಲ್ಲಿ ನಾನು ಇವತ್ತಿಗೂ ಅಷ್ಟೇ, ಅಪ್ಪು ಸರ್ ಜೊತೆ ಬಿಟ್ಟರೆ ನಾನು ಯಾರ ಜೊತೆನೂ ತೊಗೋಬೇಕು ಸೆಲ್ಫಿ ತೊಗೋಬೇಕು ಅಂತ ಅನಿಸಿಲ್ಲ. ಬಟ್ ಈಗ ಶಿವಣ್ಣ, ಯಾಕಂದರೆ ಅವರು ಅಪ್ಪು ಸರ್ ತುಂಬ ಪ್ರೀತಿ ಮಾಡೋರು, ಶಿವಣ್ಣನ, ರಾಘಣ್ಣನ, ದೊಡ್ಡಮನೆಯವರು, ಪ್ರತಿಯೊಬ್ಬರು ಅಷ್ಟೇ, ಅವರಲ್ಲಿ ನಾನು ಅಪ್ಪು ಸರ್ನ ಕಾಣ್ತೀನಿ. ಓಕೆ ಸರ್, ರಾಜ್ ಕುಟುಂಬ ಅಂತಂದರೆ ಫ್ಯಾನ್ಸ್ಗೆಲ್ಲ ಅಪ್ಕೊಂಡೇ ಅಪ್ಕೋತಾರೆ ಫ್ಯಾನ್ಸ್ ಅಂತ ಅಂದಮೇಲೆ, ನೀವು ಯಾವ ಥರ ಹೋಗಿ ಅಪ್ಪು ಸರ್ ಹತ್ರ ಸೆಲ್ಫಿ ಕೇಳೋದಾಗಲಿ, ಯಾವ ಥರ ಮಾಡಿದ್ದೀರಾ ಸರ್, ಅಥವಾ ಭೇಟಿ ಆಗೋದಾಗಲಿ ಯಾವ ಥರ ಮಾಡಿದ್ದೀರಾ? 2 ಸರಿ ಟ್ರೈ ಮಾಡಿದೆ ಸರ್, ಜನಸಾಗರದ ಮುಂದೆ ಸಿಕ್ಕಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಅವಕಾಶ, ಅದು ಬೇರೆ ರೀತಿ, ಅವ್ರ ಅಭಿಮಾನಿ ಆಗಿರೋದಕ್ಕೆ ನನಗೆ ಒಂಥರ ವಿಭಿನ್ನವಾಗಿ ಆಶೀರ್ವಾದ ಮಾಡಿದ್ದಾರೆ. ಅದು ಅವ್ರು ಹಾಕಿದ್ದಂಥ ಸ್ವಲ್ಪ ಕಾಸ್ಟ್ಯೂಮ್ಸು, ಅದನ್ನು ನಾನು ಹಾಕ್ಕೊಂಡಾಗ ನಾನು ನಿಜವಾಗ್ಲೂ ಕಣ್ಣಲ್ಲಿ ನೀರೇ ಬಂತು, ಆ ಕ್ಷಣ ನಾನು ಮರೆಯೋಕ್ಕಾಗಲ್ಲ. ಓಕೆ, ಎಲ್ಲೋ ಒಂದು ಕಡೆ ನನ್ನನ್ನು ವಿಭಿನ್ನವಾಗಿ ಆಶೀರ್ವಾದ ಮಾಡಿದ್ದಾರೆ ಅಂತ ಅನ್ಕೋತೀರಿ ಸರ್. ಎಲ್ಲೋ ಒಂದು ಕಡೆ ಅಪ್ಪು ಸರ್ನ ನೋಡೋಕ್ಕಾಗಲಿಲ್ಲ ಅಂತ ಜೇಮ್ಸ್ ಡೂಕ್ ಮಾರ್ಟಿನ್ದಲ್ಲಿ ನೀವಿದ್ರಿ,
ಆ ಟೈಮಲ್ಲಿ ಅಪ್ಪು ಸರ್ನ ಏನು ನೋಡೋಕ್ಕಾಗಲಿಲ್ವಾ ಸರ್? ಆ್ಯಕ್ಚುಲಿ ನಾನು ಮಾತ್ರ ಅಲ್ಲ, ಇನ್ನು ಸುಮಾರು ಜನ ಇದ್ದರು. ಹಾಗಾಗಿ ಇಲ್ಲ ಸರ್, ನಾನು ನೋಡೋಕ್ಕಾಗಲಿಲ್ಲ. ಸೊ ಅದು ಬೇರೆ ಬೇರೆ ಇದೆ ಬೇರೆ ಸರ್. ಓಕೆ ಸರ್, ಈಗ ಶಿವಣ್ಣ ಆಗಲಿ ರಾಘಣ್ಣ ಆಗಲಿ ಅವ್ರನ್ನ ಯಾರು ಮಾತಾಡ್ಸಿಲ್ವಾ ನೀವು? ಅಫ್ಕೋರ್ಸ್ ನಾನು ರಾಘಣ್ಣನ ನೋಡಿದ್ದೀನಿ ಸರ್, ರಾಘಣ್ಣನ ನೋಡಿದ್ದೀನಿ. ಅವರು ನೋಡಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ ಸರ್. ನಿಜವಾಗ್ಲೂ ಆ ಇದು ಮನಸ್ಸಿಗೆ ಅಷ್ಟು ಫೀಲ್ ಆಗುತ್ತೆ. ಬಿಕಾಸ್ ನನ್ನ ಪರ್ಸನ್ ಅಂದರೆ ಅಪ್ಪು ಸರ್ ತುಂಬ ಮಿಸ್ ಮಾಡ್ಕೋತೀನಿ. ಅದು ಯಾವ ರೀತಿ ನಾವು ನಿಜವಾಗ್ಲೂ ಜೀವಿಸ್ತಿದ್ದೀರೋ ನನಗೆ ಗೊತ್ತಿಲ್ಲ ಸರ್. ಅದು ಈಗಲೂ ಮರೆಯೋಕ್ಕಾಗ್ತಿಲ್ಲ. ಶೂಟಿಂಗ್ ಮಾಡ್ತಿದ್ದಾರೆ, ಅವ್ರ ಸಿನಿಮಾ ಬರಬೇಕು, ಅವ್ರು ನಮ್ಮ ಸಿನಿಮಾಗೆ ಬರಬೇಕು, ಬಂದ್ಬಿಟ್ಟು ಆಶೀರ್ವಾದ ಮಾಡಬೇಕು ಅಂತ ನಾನು ಇವತ್ತಿಗೂ ಅನ್ಕೋತೀನಿ. ಬಟ್ ಓಕೆ, ನೋಡೋಣ. ಅಪ್ಪು ಸರ್ ಜೊತೆ ಹುಟ್ಟಿರುವಂಥ ನಮ್ಮ ಶಿವಣ್ಣ ಆಗಿರ್ಬೋದು, ರಾಘಣ್ಣ ಅವರಾಗಿರ್ಬೋದು, ಅವ್ರ ಆಶೀರ್ವಾದ ಇರಲಿ. ನಿಮ್ಮ ಹತ್ರ ಇನ್ನೂ ತುಂಬ ಮಾತಾಡೋದಿದೆ. ಥ್ಯಾಂಕ್ ಫಾರ್ ದ ಇಂಟರ್ವ್ಯೂ ಸರ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್.